Z5 ಇರುವಾಗ ನೀವು ನಿಮ್ಮ ನೆಚ್ಚಿನ ಶೋಗಳನ್ನು ಎಂದಿಗೂ ಮಿಸ್ ಮಾಡಿಕೊಳ್ಳುವುದಿಲ್ಲ. ಅದು ಸಂಪೂರ್ಣ ಉಚಿತವಾಗಿ. ಕಿರುಚಿತ್ರ ನಿರ್ದೇಶಕರನ್ನ ಪ್ರೋತ್ಸಾಹಿಸುವಂತಹ ಸದುದ್ದೇಶದ ಪ್ರಯತ್ನ ಇದಾಗಿತ್ತು. ಈ ಎಲ್ಲ ಆಸೆಗಳ ಪರವಾಗಿ ಸೃಷ್ಟಿಯಾದಂತಹ ಅದ್ಭುತವಾದಂತಹ ಆಲೋಚನೆಯೇ ಜೀ ಪಿಕ್ಚರ್ಸ್ ಶಾರ್ಟ್ ಫಿಲ್ಮ್ ಸ್ಪರ್ಧೆ ಗ್ರ್ಯಾಂಡ್ ಫಿನಾಲೆ. ಈ ಒಂದು ಜಿ ಪಿಕ್ಚರ್ ಶಾರ್ಟ್ ಫಿಲ್ಮ್ ಸ್ಪರ್ಧೆ ಗ್ರ್ಯಾಂಡ್ ಫಿನಾಲೆ ವೇದಿಕೆಗೆ ನಮ್ಮ ತೀರ್ಪುಗಾರರಿಗೆ ಹಾಗೂ ಯುವ ನಿರ್ದೇಶಕರಿಗೆ ಸ್ವಾಗತ ಅಂತ ಹೇಳ್ತಾ ನಮ್ಮ ಜಿ ಪಿಕ್ಚರ್ ಶಾರ್ಟ್ ಫಿಲ್ಮ್ ಸ್ಪರ್ಧೆ ಶುರುವಾಗಿದ್ದು ಹೇಗೆ ರೂಪುಗೊಳ್ತು, ಅದರ ಕಾರ್ಯ ವೈಖರಿಯ ಹೇಗಿತ್ತು, ಇದೆಲ್ಲದರ ಬಗ್ಗೆ ಒಂದು ವಿಟಿ ಇದೆ. ಆ ವಿಟಿನ ನೋಡ್ಕೊಂಬರೋಣ. ವಿಟಿ ಪ್ಲೀಸ್. ಪ್ರತಿಭೆಗಳಿಗೆ ಬೆಳ್ಳಿ ತೆರೆಗೆ ಪ್ರವೇಶ ಕಲ್ಪಿಸಿಕೊಡುವ ಚಿಮ್ಮು ಹಲಗೆ ಅಂದ್ರೆ ಅದು ಕಿರುಚಿತ್ರಗಳು. ನಿಜವಾಗ್ಲೂ ಹೀರೋ ಇದ್ದಂಗಿದೀನಾ? ಡಾಲಿ ಧನಂಜಯ್ ಅವರ ಜಯನಗರ ಫೋರ್ತ್ ಬ್ಲಾಕ್, ಶ್ರೀನಿ ಅವರ ಕೈಲಾಸ್ ಸಮ್, ಆಕಾಶ್ ಶ್ರೀವತ್ಸ ಅವರ ಸುಳ್ಳೆ ಸತ್ಯ, ಅನೂಪ್ ಭಂಡಾರಿ ಅವರ ವರ್ಡ್ಸ್, ಇಂತಹ ಎಷ್ಟೋ ಪ್ರತಿಭೆಗಳು ತಮ್ಮ ಅತ್ಯುತ್ತಮ ಕಿರುಚಿತ್ರಗಳ ಮೂಲಕ ನಿರ್ದೇಶಕರಾಗಿ, ನಟರಾಗಿ, ತಂತ್ರಜ್ಞರಾಗಿ ಬೆಳ್ಳಿ ತೆರೆಯಲ್ಲಿ ಮಿಂಚುತ್ತಿದ್ದಾರೆ. ಜೀ ಕನ್ನಡ ಕರುನಾಡಿನ ಇಂತಹ ಪ್ರತಿಭೆಗಳನ್ನ ಶೋಧಿಸಿ ನಾಡಿಗೆ ಸಾಕಷ್ಟು ಕೊಡುಗೆ ನೀಡಿದೆ. ಇದರ ಮುಂದುವರಿದ ಭಾಗವಾಗಿ ಜಿ ಪಿಕ್ಚರ್ ಕಿರುಚಿತ್ರ ಸ್ಪರ್ಧೆಯನ್ನ ಆಯೋಜಿಸಿತ್ತು. ಖ್ಯಾತ ನಟ ರಮೇಶ್ ಅರವಿಂದ್ ಅವರ ಅಭಿನಯದ ಪ್ರೋಮೋ ಮೂಲಕ ಜಿ ಪಿಕ್ಚರ್ ನಲ್ಲಿ ನಡೆಯುವ ಸ್ಪರ್ಧೆಗೆ ಕಿರುಚಿತ್ರಗಳನ್ನ ಆಹ್ವಾನಿಸಲಾಗಿತ್ತು. ನನ್ನ ಹಾಗೆ ಹಲವರಿಗೆ ಅವರವರ ಅಜ್ಜ ಅಜ್ಜಿಯರು ಹೇಳಿದ ಕಥೆಗಳೇ ಲೈಫ್ಸ್ ಬೆಸ್ಟ್ ಸ್ಟೋರೀಸ್. ಅದಕ್ಕೆ ಕಾರಣ ಆ ಹಿರಿಯ ಜೀವಿಗಳು ಹಿರಿಯದಾಗಿ ಕತೆ ಹೇಳೋ ರೀತಿ, ಆತರ ಶಾರ್ಟ್ ಆಗಿ ಕತೆ ಕಟ್ಟೋ ಕಲೆ ನಿಮ್ಮಲ್ಲಿದ್ರೆ ಜಿ ಪಿಕ್ಚರ್ ನಿಮಗೋಸ್ಕರ ಶಾರ್ಟ್ ಫಿಲ್ಮ್ ಸ್ಪರ್ಧೆಯನ್ನ ಏರ್ಪಡಿಸಿದೆ. ದಿನಾಂಕ ಮೇ 21 ಶುರುವಾಗಿ 15 ತೆರೆದಿದ್ದ ಸ್ಪರ್ಧೆಯ ಲಿಂಕ್ ಮೂಲಕ 1800 ಹೆಚ್ಚು ಕಿರುಚಿತ್ರಗಳು ಸಲ್ಲಿಕೆಯಾಗಿದ್ವು. ಆ 1800 ಹೆಚ್ಚಿನ ಕಿರುಚಿತ್ರಗಳ ವೀಕ್ಷಣೆಗೆ ತಜ್ಞರನ್ನ ಒಳಗೊಂಡ 3 ಆಂತರಿಕ ಸಮಿತಿಗಳನ್ನ ರಚಿಸಲಾಗಿತ್ತು. ಆ ಸಮಿತಿಗಳ ಮೂಲಕ ಕೆಲವು ಮಾನದಂಡಗಳ ಪ್ರಕಾರ ಕಿರುಚಿತ್ರಗಳನ್ನ ವೀಕ್ಷಿಸಿ ಮೊದಲ ಸುತ್ತಿನಲ್ಲಿ 300 ಚಿತ್ರಗಳನ್ನ ಆಯ್ಕೆ ಮಾಡಲಾಯಿತು. ಆ 300 ಚಿತ್ರಗಳಲ್ಲಿ ಉತ್ತಮ 60 ಚಿತ್ರಗಳನ್ನ ಆಯ್ಕೆ ಮಾಡಲಾಯಿತು. ನಂತರ ಪ್ರತಿ ಹಂತದಲ್ಲೂ ಜ್ಯೂರಿ ಪ್ಯಾನಲ್ ಕೊಟ್ಟಂತಹ ರೇಟಿಂಗ್ ಮೂಲಕ ಆ 60 ಉತ್ತಮ ಚಿತ್ರಗಳಲ್ಲಿ 10 ಚಿತ್ರಗಳನ್ನ ಆಯ್ಕೆ ಮಾಡಲಾಯಿತು. 10 ಉತ್ತಮ ಚಿತ್ರಗಳಲ್ಲಿ ಅತ್ಯುತ್ತಮ 5 ಚಿತ್ರಗಳನ್ನ ಅಂತಿಮಗೊಳಿಸಲಾಯಿತು. 5 ಅತ್ಯುತ್ತಮ ಕಿರುಚಿತ್ರಗಳಲ್ಲಿ ವಿಷ್ಣು ವಿ ರಾಮನ್ ನಿರ್ದೇಶನದ ಪುಷ್ಪ ಲಾಡ್ಜ್, ವಿಜಯ್ ಮಂಜುನಾಥ್ ನಿರ್ದೇಶನದ ನಂಬಿಕೆ ಮಾತಾಡಿದಾಗ, ಶರತ್ ರಾಯಸಾದ್ ನಿರ್ದೇಶನದ ಪೆಟಲ್ಸ್, ಪ್ರೇಮ್ ರಾಮ್ಕುಮಾರ್ ನಿರ್ದೇಶನದ ರಾಮ ಪ್ಲಸ್ ರಾವಣ ಇಸ್ ಈಕ್ವಲ್ ಟು ರಾಮಾಯಣ, ಸ್ವಸ್ತಿಕ್ ನಿರ್ದೇಶನದ ಗಿರೆಬಾಜಿ, ಈ ಕಿರುಚಿತ್ರಗಳು ಟಾಪ್ 5 ಕಿರುಚಿತ್ರಗಳಾಗಿ ಆಯ್ಕೆಯಾಗಿದ್ದು, ಇವುಗಳಲ್ಲಿ ಒಂದು ಅತ್ಯುತ್ತಮ ಕಿರುಚಿತ್ರವನ್ನ ಆಯ್ಕೆ ಮಾಡುವ ಸಮಯ ಈಗ ಬಂದಿದೆ. ನಮ್ಮ ಕನಸಾದಂತಹ ಜಿ ಪಿಕ್ಚರ್ ಕಿರುಚಿತ್ರ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಕಿರುಚಿತ್ರಗಳ ತಂಡಕ್ಕೂ ಜಿ ವಾಹಿನಿಯ ಹೃದಯಪೂರ್ವಕ ಅಭಿನಂದನೆಗಳು. ಜಿ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.